केंद्र एनडीए सरकार नूर कृषि नीति रैत विरोधी देहली समेत पंजाब हरियाणा उत्तर प्रदेश आ कड़े रैतरू होराट लक्ष कोटि ईवत लक्ष जन कड़ी भाग ना भाग संघटने रैत संघटने कूड़ी अभी होराट नडसितर हनकते सतुकते आगे मतुकते इपल आगे सरकार इन नम होराटद हद्नाट तिंग अनामत इतवर कृषि नीतिया हद्नेट तिंग अनामत इतव इले एर वर्ष इतवंत अब स्वागत मोरू मत सुप्रीम कॉर्ट तड़ आज्ञे तक नमदेन कृषि नीति अरून कायदे अद्वान वापस पड़ी अंत वाई इन अद अद्र सल ना इन कृषि नीति ऐन बंडलशाही बहुराष्ट्रीय कंपनी कॉर्पोरेट परवाद और बेले को इवत नम मोदी अच्छादीन आयोगी अतार और इवत अली दिल्ली मग्न के अल होौजन्य रईत इवत रईत अन्न हाक देश बदकसव अंत सौजन्यदीट एर तिंग आती उत्तर वूर इपत जन वूर अरव जन इवत मृतप्ठार अंत सात्वना साधा ऐन आरू इवत अद्वानी ऐन बिर्ला दौड़ दौड़ टाटा कंपनी अंतर कर्दी हाँ वदेश हमें ना खंडते तीर तीर अद्वानुंत ना खंडते अंत इन बेड़क इडी कर्नाटक होराट निन्े इपत्मू तारीख प्रगतिपर संघटने ग्रंथ होराटी इपत् जानेवरी अली बंगलूरदी लक्षगटे ट्रैक्टर जाता आंगलूर बेबल आगे इम विजापुर जिले इपत जीत जीप बंगलूर इपत तारीख इतनी मत इपत् जानेवरी कार्यक्रम ऐन हाकु नम विजापुर जिले अंत इवती दिवस नम शक्ति कुमार आगे भगवान रेड्डी बाबू कूड़ी चर्चे इले अंबेडकर भवन अंबेडकर चौकी एन गाड़ी बारकोन वृत्त मुंजाने बाड़ी बंडी तक बंद अलग सांकेतिकवा प्रतिभा हमको उद्देश्य रैतर इवत बहुत तुंदर कायदे केंद्र सरकार कायदे संपूर्ण वापस तक कायदे हद तड़ी अंतर रैतिक अखिल भारत संघर्ष समय समित ना होता पॉइंट अगर समिति मातीवे समिति कूड़ा नम समित आवश्यकता वर्ष एर वर्ष तात्कालिक तड़ी अव रीति नमे नमदे बेड़े अंतर तात्कालिकवा तड़ी आवश्यकते संपूर्ण रैत विरोधी कायदे संपूर्ण वापस तक केंद्र सरकार अलीवे होराट नि होराट जनवरी इपत्तर ना मुंदरक इन आर तिंग होराट ना मुंदरक रैतर तीर्मानावे अली होराट यशस्वी आगो इला अल प्राण को जेल तीर्मान बंद होराट के सिंधूर बिहार सिंधूर हूग इपत् वर्ष युवक इपत्तारने तारीख ट्रैक्टर रैली नडीतद आवत् हत जन गुंप सेरक नाकु जन रैत मुखंड मेन संचु हाक्यम जन रैत नोटो जन स्वयं प्रेरित दुड़मेटूर अंत अंत इंत स्थित ना इपत् तारीख ऐन विजयपुर अंबेडकर सर्कल नेगल हूड़ी बरी एत बंडी अल नेगल हूड़ी एलू बारकोल हगल मेल हाकु बारकोल चलवि चल चलवि मुखातर राज्य सरकार के ना गमन तरता बेगे हन गंटे अंबेडकर वृत्त सुमार नूर जन रैतर सीरी विभिन्न होराटक सरकार राज्य सरकार के ना गमन तर प्रयत्न ना कर्नाटक राज्य रैत संघ मत हसर सीन जिला शक्ति कुमार सततवा
ಇವತ್ತು ತಿಂಗಳ ಹೋರಾಟವನ್ನ ಮಾಡ್ತಾ ಇದ್ದಾರೆ ರೈತರು ಪಂಜಾಬ್ ಹರಿಯಾಣ ಉತ್ತರಾಖಂಡ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತ ಇವತ್ತು ಎಲ್ಲ ರೈತರು ಒಗ್ಗಟ್ಟಾಗಿ ಹೋರಾಟ ಮಾಡ್ತಾ ಇದ್ದಾರೆ ಆ ಚಳವಳಿಯಲ್ಲಿ ಆ ಒಂದು ಚಳಿ ಒಂದು ಹಿಮಪಾತ ಬೀಳುವಂತಹ ಪ್ರದೇಶದಲ್ಲಿ ನೂರಾರು ನಮ್ಮ ರೈತ ಅಣ್ಣ ಇವತ್ತು ನಾವು ಕಳೆದುಕೊಂಡಿವಿ ರೈತ ಬಂಧುಗಳು ಇವತ್ತು ಸುಪ್ರೀಂ ಕೋರ್ಟ್ ಕೇಳುತ್ತೆ ಇವತ್ತ ಉತ್ತರ ಭಾರತದಲ್ಲಿ ರೈತರು ಸ್ಟ್ರೈಕ್ ಮಾಡ್ತಾರೆ ಕೇಂದ್ರ ಸರ್ಕಾರ ಹೇಳುತ್ತೆ ಉತ್ತರ ಭಾರತದಲ್ಲಿ ಚಳವಳಿ ಮಾಡ್ತಾ ಇದ್ದಾರೆ ದಕ್ಷಿಣ ಭಾರತ ಜಿಲ್ಲಾ ರೈತ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷನಾಗಿ ಇವತ್ತು ಏನೋ ರೈತ ಪರ ಸಂಘಟನೆಗಳು 26ನೇ ತಾರೀಕಿಗೆ ಬಿಜಾಪುರದಲ್ಲಿ ರ್ಯಾಲಿ ಇಟ್ಕೊಂಡಿದ್ದಾರೆ ಅದರ ಪ್ರಯುಕ್ತವಾಗಿ ನಮ್ಮ ಸಂಘಟನೆ ಹಾಗೂ ತೃಪ್ತಿ ಸ್ತ್ರೀ ಶಕ್ತಿ ಸಬಲೀಕರಣ ಸಂಘ ಮಹಿಳೆಯರು ಸಹ ಇಲ್ಲಿ ಬಂದಿದ್ದಾರೆ ಅವರ ಎರಡೂ ಸಂಘಟನೆ ಪರವಾಗಿ ಈ ಒಂದು ಹೋರಾಟಕ್ಕೆ ಸಂಪೂರ್ಣವಾದಂತಹ ಬೆಂಬಲವನ್ನು ಸೂಚಿಸುತ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಏನಪ್ಪಾ ಅಂದ್ರೆ ಈ ಹೋರಾಟದಲ್ಲಿ ನಾವು ಶಾಮೀಲಾಗಿ ಈ ಏನೋ ಮೂರು ರೈತ ವಿರೋಧಿ ಕಾನೂನುಗಳಾದವ ಅದರ ಅಧಿಕಾರಕ್ಕೆ ಹೋಗುತ್ತಾ ಈ ಒಂದು ಯಶಸ್ವಿ ಆಗುವ ದಿಶೆಯಲ್ಲಿ ನಾವು ಸಂಪೂರ್ಣವಾದಂತಹ ಬೆಂಬಲವನ್ನು ಸೂಚಿಸುತ್ತೇವೆ ಅಂತ ಮಾತನ್ನು ಹೇಳಿ ನನ್ನ ಮಾತಾಡ್ತೀನಿ ಜನವಾದಿ ಮಹಿಳಾ ಸಂಘಟನೆಗಳು ಬೆಂಬಲ ವ್ಯಕ್ತಪಡಿಸಿದೆ ಯಾಕೆ ಬೆಂಬಲ ವ್ಯಕ್ತಪಡಿಸಿದೆ ಈ ರೈತ ಹೋರಾಟಕ್ಕಂದ್ರೆ ಯಾವಾಗೂ ನಮ್ಮ ಸರ್ಕಾರದ ರೀತಿ ಇದ್ರಂದ್ರ ಅದರ ದುಷ್ಪರಿಣಾಮ ಪ್ರಪ್ರಥಮವಾಗಿ ಮಹಿಳೆಯರ ಮೇಲೆ ಬೀಳ್ತದ ಯಾಕಂದ್ರ ಇಡೀ ಕುಟುಂಬ ನಮ್ಮ ಜೈ ಜವಾನ್ ಜೈ ಕಿಸಾನ್ ಹ್ಯಾಂಗ ಕಿಸಾನ್ ಎಷ್ಟು ಇಂಪಾರ್ಟೆಂಟ್ ಅದ ಅಷ್ಟು ದುಷ್ಪರಿಣಾಮನು ಮಹಿಳೆಯರ ಮೇಲೆ ಬೀಳ್ತದ ನಾವು ಸಂಪೂರ್ಣ ರೀತಿಯಿಂದ ಈ ಹೋರಾಟಕ್ಕೆ ಏನದ ನಮ್ಮ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯಿಂದ ಯಾವಾಗೂ ಕಾರ್ಯಕ್ರಮ ಭಾಗವಹಿಸ್ತೀವಿ ಮತ್ತು ಕಡಿವರೆಗೂ ಈ ಹೋರಾಟ ಒಳಗೆ ನಾವು ಪಾಲ್ಗೊಳ್ತೀವಿ ಯಾಕಂದ್ರೆ ಇನ್ನು ಇವತ್ತಿನ ದಿವಸ ನಮ್ಮ ಮುನ್ಸಿಪಾಲಿಟಿ ಹೇಳ್ದಂಗ ನಮ್ಮ ಜೀವನ ಮರಣದ ಪ್ರಶ್ನೆ ಅದ ಈ ಕಾಯ್ದೆ ಯಾವಾಗ ನಾವು ವಾಪಸ್ ತಗೊಳ್ತಿಲ್ಲ ಅವಾಗವರೆಗೂ ಈ ಹೋರಾಟ ಏನದ ದೆಹಲಿ ಒಳಗೆ ಎಷ್ಟು ದಿವಸ ನಡೀತದ ಅಷ್ಟೇ ದಿವಸ ಬಿಜಾಪುರ ಒಳಗೆ ಈ ಜಂಟಿ ಹೋರಾಟವನ್ನು ನಡೆಸ್ಬೇಕಿದೆ ನೂರಾರು ಜನ ರೈತರು ಡೆಲ್ಲಿಗೆ ಹೋಗ್ತಾ ಇದಾರೆ ಅಥವಾ ಬೆಂಗಳೂರಿಗೆ ಹೋಗ್ತಾ ಇದಾರೆ ಅಥವಾ ಅವರು ಯಾರು ಬೆಂಗಳೂರಿಗೆ ಹೋಗ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಕಳಿಸುವಂತ ವ್ಯವಸ್ಥೆ ಮಾಡ್ತೀವಿ ಜಿಲ್ಲೆಯಲ್ಲಿ ಬೆಂಗಳೂರಿಗೆ ಹೋಗಕ್ ಆಗಲಾರಂತವ್ರು ಡೆಲ್ಲಿಗೆ ಹೋಗಕ್ ಆಗಲಾರಂತ ರೈತರು ಎಲ್ಲರೂ ಸೇರಿ ಇವತ್ತು 26ನೇ ತಾರೀಕಿಗೆ ಬೆಳಗ್ಗೆ 11 ಗಂಟೆಗೆ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ ಒಂದು ಸರ್ಕಾರಕ್ಕೆ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಕಿವಿ ಮಾತು ಹೇಳ್ತೀವಿ ಏನು ಸರ್ಕಾರಗಳು ರೈತ ಸಂಘಟನೆಯ ಹೋರಾಟಗಳನ್ನು ಹತ್ತಿಕ್ಕಲಿಕ್ಕೆ ಇವತ್ತು ಟ್ಯಾಂಕರ್ಗಳು ಟ್ಯಾಕ್ಟರಿಗಳು ಬಳಸಬಾರ್ದು ಎತ್ತಿನ ಗಾಡಿಗಳು ಬಳಸಬಾರ್ದು ರ್ಯಾಲಿ ಮಾಡಬಾರ್ದು ಜಾಥಾ ಮಾಡಬಾರ್ದು ಏನು ನಿರ್ಬಂಧನೆಗಳು ಹಾಕ್ತಾರೆ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ ಎಲ್ಲ ರೈತ ಸಂಘಟನೆಗಳ ಪರವಾಗಿ AIKSC ರೈತ ಸಂಘರ್ಷ ಸಮನ್ವಯ ಸಮಿತಿ ಪರವಾಗಿ ತೀವ್ರವಾಗಿ ಖಂಡಿಸ್ತೀವಿ ಡೆಲ್ಲಿ ರೈತರು ಸುಮಾರು 100,00,000 ಟ್ಯಾಕ್ಟರ್ ತಗೊಂಡು ಪರೇಡ್ ಮಾಡಲಿಕ್ಕೆ ಇವತ್ತು ಒಪ್ಪಿಗೆ ತಗೊಂಡಿದ್ದಾರೆ ಹಾಗೆ ಬಿಜಾಪುರದಲ್ಲಿ ಕೂಡ ನಾವು ಟ್ಯಾಕ್ಟರ್ ಜಾಥಾ ಮಾಡಲಿಕ್ಕೆ ಪರೇಡ್ ಮಾಡಲಿಕ್ಕೆ ಅವಕಾಶ ಕೊಡಲಿಕ್ಕೆ ಜಿಲ್ಲಾಡಳಿತ ಇವತ್ತು ಮನಸ್ಸು ಮಾಡ್ತಾ ಇಲ್ಲ ಹಾಗಾಗಿ ನಾವು ಸಾಂಕೇತಿಕವಾಗಿ ಅಂಬೇಡ್ಕರ್ ಸರ್ಕಾರದಲ್ಲಿ ಅವತ್ತು ಎತ್ತುಗಳು ತಗೊಂಬಂದು ಎತ್ತಿನ ಹೂಡಿ ಗಳೆ ಹೂಡಿ ನಾವು ಅವತ್ತು ಆ ಪ್ರತಿಭಟನೆಯನ್ನ ಮಾಡಬೇಕು ಅಂತ ಎಲ್ಲ ರೈತ ಸಂಘಟನೆ ಮುಖಂಡರು ನಿರ್ಧಾರ ಮಾಡಿದ್ವಿ ನಾವು ಜಿಲ್ಲೆಯ ರೈತರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ 25ನೇ ತಾರೀಕಿಗೆ ಬೆಳಗ್ಗೆ ಡೆಲ್ಲಿಗೆ ಹೋಗ್ತಾ ಬೆಂಗಳೂರಿಗೆ ಹೋಗ್ತಕ್ಕಂಥ ರೈತರು ಯಾರಾದರೂ ಸ್ವಯಂ ಪ್ರೇರಿತವಾಗಿ 25ನೇ ತಾರೀಕಿಗೆ ಬೆಳಗ್ಗೆ ಹೋಗುವಂತವ್ರ ಜೊತೆ ಹೋಗಬೇಕು ಯಾರಿಗೆ ಬೆಂಗಳೂರಿಗೆ ಹೋಗಕ್ ಆಗೋದಿಲ್ಲ ಅಂತವರು ಜಿಲ್ಲಾ ಮಟ್ಟದಲ್ಲಿ ನಡೀತಕ್ಕಂಥ ಹೋರಾಟಕ್ಕೆ ಇಡೀ ಜಿಲ್ಲೆಯ ರೈತರು 26ನೇ ತಾರೀಕಿಗೆ ಜಿಲ್ಲೆಯಲ್ಲಿ ಕೂಡ ಭಾಗವಹಿಸಬೇಕು ಅಂತ ಈ ಮೂಲಕ ನಾವು ಜಿಲ್ಲೆಯ ರೈತರಿಗೆ ಕರೆ ಕೊಡ್ತಾ ಇದೀವಿ ಹಾಗಾಗಿ ಆ ಪ್ರತಿಭಟನೆ ಸುದ್ದಿನ ತಗೆಲ್ಲರೂ ಕೂಡ ಪ್ರಚಾರ